ಸೊ ಚಿಕ್ಕಮಗಳೂರು ಒಂದು 20 kilometers ಬ್ಯಾಲೆನ್ಸ್ ಇದೆ. ಆಕ್ಚುಲಿ ನಾವು ಹೋಗ್ಬೇಕಾಗಿರೋದು ಇನ್ನು 70 ಇದೆ, ಚಿಕ್ಕಮಗಳೂರು 20 ಇದೆ. ಸೊ ತುಂಬ ಹೊತ್ತಾಗಿತ್ತಲ್ಲ ಗ್ಯಾಪು, ಸೊ ಹಾಗಾಗಿ ಒಂದಂಗೆ ಟೀ ಬ್ರೇಕ್ ಅಂತ ನಿಲ್ಸಿದ್ವಿ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಿದ್ವಿ ರೈಡು. ಸೊ ಮಂಜುದು ಕ್ಯಾಮ್ರಾ ರೆಡಿ ಮಾಡದೇ ಆಯ್ತು ಪಾಪ ಪರಿಸ್ಥಿತಿ. ಸೊ ಇಲ್ಲೆಲ್ಲ ಆಯ್ತು. ಇವಾಗ ಶಶಿ ಬ್ರವರು ರೆಡಿ ಇದ್ದಾರೆ, ಇವಾಗ ಹೊರಡ್ತಾ ಇದ್ದೇವೆ. ನೋಡೋಣ ಬನ್ನಿ ಹೊರಟು ನೆಕ್ಸ್ಟ್. ಬ್ರೋ ಭರತ್ ಬ್ರೋ, ಭರತ್ ಬ್ರೋ ನಮ್ ನೋಡಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಅದಕ್ಕೆ ಫುಲ್ ಟೈಮ್ ಮಾಡ್ತಿದ್ದೆ ಅರ್ಧ ಖಾಲಿ ಆಯ್ತು. ನಮ್ದೇ ಬೆಸ್ಟ್ ಎಲ್ಲ ಹಾಕ ನೀನು. ಅಲ್ಲ ನಮ್ದೇ ಬರತ್ತ ಎಲ್ಲರ ಕಾಣ್ ಹೋಗಂತಾರೆ. ಏನೇನ್ ಹಾಕಲ್ಲ ಅವನು, ಅದು ಕ್ಯಾಪ್ಚರ್ ನೀಟ್ ಆಗಿಲ್ಲ, ಅದು ಕ್ಯಾಪ್ಚರ್ ಸರಿಯಾಗಿ ಆಗಿರಲ್ಲ, ಹಾಗಾಗಿ ಹಾಕಿಲ್ಲ ನಾನಷ್ಟೇ. ಈಗ ನಿಮ್ಗೆ ನೀವೇ ಕ್ಲಿಪ್ ಕೊಡ್ಬೇಕು ನೋಡಕ್ಕೆ ಟ್ರೈ ಮಾಡಿದೆ. ಅಯ್ಯೋ ಬರದ್ರೆ ಹೌದಾ, ಬನ್ನಿ ಐತಿ ಇವಾಗ. ಶಶಿ ಬ್ರೋ ರೆಕಾರ್ಡ್ ಮಾಡ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿ. ಸರಿ ಸ್ಟಾರ್ಟ್ ಆಗಿದೆ, ಓಡುವ ಬನ್ನಿ. ಸೊ ಇವಾಗ ಗಾಡಿನ ಆಫ್ ಮಾಡುವ ಸಮಯ ಬಂದಾಗಿದೆ. ಸೊ ಬರಂದ್ರ ಆಫ್ ಆಯ್ತು, ಇವಾಗ ನಮ್ ಸೊಸೆ ಬರೋದು. ಶರತ್ ಬ್ರೋ ಹೇಳಿ, ನಾನು ಬೇಡ ಅಂತ ಬಿಟ್ಟಿದ್ದೆ. ಗೊತ್ತಾಗಿದೆ ಅಂತ ಹೇಳುವ ಬಾಬಾ ಬುಡಂಗಿ 68 kilometers ಇದೆ ಇನ್ನು. ಫಸ್ಟ್ ಮುಳ್ಳಯ್ಯನಗಿರಿ ಬೆಟ್ಟ ಬನ್ನಿ ಇವಾಗ ನೋಡೋಣ. ಯಾಕೆ ರೌಂಡ್ ಹೊಡಿತಾವ್ರೆ? ಸೊ ಒಂಚೂರು ರೋಡ್ ಕನ್ಫ್ಯೂಷನ್ ಇದೆ, ಸೊ ಹಾಗಾಗಿ ಇದು ಮಾಡ್ತಾ ಇದ್ದೀವಿ. ಸೀರಿಯಸ್ಲಿ ಚೆನ್ನಾಗಿದೆ, ಗೊತ್ತಲ್ಲ ಯಾವಾಗಲೂ ಹೋಗ್ತಾ ಇರ್ತೇವೆ. ಸೊ ಹಾಗಾಗಿ ಅಂತ ಇದನ್ನಿಸ್ತು. ಬಟ್ ಈ ಕಡೆ ಚಿಕ್ಕಮಗಳೂರು ಸೈಡ್ ನಾನು ಬರ್ತಿರೋದು ಫಸ್ಟ್ ಟೈಮು. ಸೊ ನನಗೊಂಥರ ಸ್ಪೆಷಲ್ ಆಗಿ ಫೀಲ್ ಕೊಡ್ತಾ ಇದೆ, ಸೀರಿಯಸ್ ಆಗಿ ಒಂಥರ ಸ್ಪೆಷಲ್ ಫೀಲ್ ಇದೆ. ಓಕೆ ಬನ್ನಿ ನೋಡೋಣ ಪ್ಲೇಸ್ ಹೇಗಿದೆ, ಹೋಗ್ತಿರೋದು ಹೆಂಗಿದೆ ಅಂತ ಎಲ್ಲ ನೋಡಿಕೊಂಡು ಆಮೇಲೆ ನೋಡೋಣ. ಬನ್ನಿ ಹೋಗುವ ಇವಾಗ. ಸೊ ಈ ರೋಡ್ ಮಾತ್ರ ಕ್ರೇಜಿ ಆಗಿದೆ, ಬಿಕಾಸ್ ಆ ಕಡೆ ಈ ಕಡೆ ನೋಡಿ ಅಡಕೆ ದೋಟ ಸೆಂಟ್ರಲ್ ಇದ್ರ ರೋಡ್ ಅಬ್ಬ, ಅದ್ರಲ್ಲಿ ಬೇರೆ ಕರ್ನಿಂಗ್ಸ್ ಬೇರೆ. ನಮ್ ಗಾಯ್ಸ್ ಇದನ್ನೇ ಕಾಯ್ತಿರ್ತಾರೆ, ಕಾರ್ನಿಂಗ್ ಸಿಕ್ಬಿಟ್ರೆ ಆ ಕೃಬಕ್ಕೆ ಕರೆಕ್ಟಾಗಿ ಸಿಕ್ಕಿದೆ ಅವರಿಗೆ. ರೋಡ್ ಚೆನ್ನಾಗಿದೆ,
ಒಂಥರ ಫುಲ್ ಮಜಾ ಬರ್ತಾ ಇದೆ ರೈಡಿಂಗ್. ಈ ತರ ಇದ್ರೆ ನೋಡಿ ಹೆಂಗಿದೆ ಮರಗಳು ಅಂದ್ರೆ ಕೋಲ್ಡ್ ಗಾಳಿ ಬರ್ತಾ ಇದೆಲ್ಲ, ಸೊ ಅಲ್ಲಿ ನಮಗೆ ಸಿಕ್ಕಾಬಿಡ ಮಜಾ ಕೊಡ್ತಾ ಇದೆ. ಬನ್ನಿ ನೋಡುವ ಮತ್ತೆ ಚೆನ್ನಾಗಿರೋ ರೋಡ್ ಚೆನ್ನಾಗಿರೋದ್ರಿಂದ ಸಿಕ್ಕಿರೋ ಪ್ಲೇಸು ವೀಡಿಯೋ ಮಾಡುವ. ಆಲ್ಮೋಸ್ಟ್ ಇಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಆಲದ ಮರಗಳು ಇದೆ, ತುಂಬಾನೇ ಆಲದ ಮರ ಇದಾವೆ ನೋಡಿ. ಇಲ್ಲಿ ನಮ್ಮ ಹುಡುಗರಿಗೆ ಈ ತರ ರೋಡ್ ಸಿಕ್ಕಿಬಿಟ್ರೆ ಐತಲ್ಲ ಅಬ್ಬಾಬಾಬಾಬಾ. ಸೊ ಇವಾಗ ಬನ್ನಿ ಹೊರಡುವ ಹೊರಡುವ. ರೋಜು ಜೀವ ಮಾತ್ರ ಅಲ್ಲಿ ನೋಡಿ ಅಂತರ ಹೆಂಗಿದೆ ಗೊತ್ತಪ್ಪ. ಸೊ ನನಗಿದೆ ಕ್ಯಾಮ್ರಾದಲ್ಲಿ ಎಷ್ಟು ಕ್ಯಾಪ್ಚರ್ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬೆಟ್ಟಗಳಿದಾವಲ್ಲ, ಸೊ ಬೆಟ್ಟದ ಮೇಲೆ ನೋಡಿ ಫುಲ್ ಮಂಜು ಫಾಗು. ವಾವ್ ಕ್ರೇಜಿ ವ್ಯೂ ಮಾತ್ರ ಇದು. ಈ ರೋಡಲ್ಲಿ ಈ ತರ ರೈಡ್ ಹೋಗೋದಂದ್ರೆ ಮಜಾನೇ ಮಜಾ. ಚಿಕ್ಕಮಂಗ್ಳೂರು ಅದು ಚಿಕ್ಕಮಂಗ್ಳೂರು ಬೇರೆ ಕೇಳಬೇಕ. ಬನ್ನಿ ಹೆಂಗೆ ನೋಡೋಣ, ಇನ್ನು ಮುಂದೆ ಬೆಜಾನ್ ಇದೆ. ಬಟ್ ಇದು ಫಾಗು ಎಷ್ಟು ಕ್ಯಾಪ್ಚರ್ ಆಗಿದೆ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ಸೊ ಬನ್ನಿ ಅದು ತೋರಿಸ್ತೀನಿ ಅಂತ ನಿಮಗೆ. ಈಗ ಅಲ್ಲಿ ಹೋಗ್ತಾ ಇರೋದೇ ನಾವು ಅದೇ ಥರ ಪ್ಲೇಸ್ ಹೋಗ್ತಾ ಇದ್ದೀವಿ, ಅಲ್ಲೂ ಸಿಕ್ಕಾಬಡೆ ಹೋಗಿದೆ. ಬನ್ನಿ ಹೋಗುವ. ಯಾಕಂದ್ರೆ ಮುಂದೆ ಸಿಕ್ಕಾಬಡೆನೆ ಮುಂದೆ ಹೋಗಿದ್ದಾನೆ ಯಾಕಂತ ಗೊತ್ತಿಲ್ಲ. ಅದು ಅವನು ಹಿಂದೆ ನೋಡ್ತಾ ಇಲ್ಲ ಅನ್ಸುತ್ತೆ ಯಾರಿಗೂ. ಬನ್ನಿ ಹೋಗೋಣ ನೋಡಿ. ಈ ಕಾಣ್ಕೊಳ್ಳಿ ಮಾತ್ರ ಇಲ್ಲಿ ಪೆಟ್ರೋಲ್ ಹಾಕ್ಸಕ್ ಹೋಗ್ತಾ ಇದಾರೆ ನಮ್ಮ ಭರತ್ ಅವರು, ಹಾಗೆ ಶರತ್ ಅವರು. ಸೊ ನಮ್ದು ಆಸ್ ಯೂಶಲ್ ಆರಾಮ್ ಫೈ ಫುಲ್ ಇದ್ದೇ ಇದೆ, ಇನ್ನೂ ಕಡಿಮೆ ಆಗಿಲ್ಲ. ಸೊ ಪೆಟ್ರೋಲ್ ಬಂಕ್ ಕೊನೆಗೆ ಸಿಕ್ತು ಅವ್ರಿಗೆ. ಭರತ್ ಪೆಟ್ರೋಲ್ ಬಂಕೇ ಬೇಕಿತ್ತು ಅಂತ ಭರತ್ ಸಾರಿ ಭಾರತ್ ಪೆಟ್ರೋಲ್ ಬಂಕ್ ನೋಡಿ. ಬೆಟ್ಟ ಆಕ್ಚುಲಿ ಬೆಟ್ಟ ಇದೆ, ಅಲ್ಲಿ ಬೆಟ್ಟನೇ ಕಾಣ್ತಾ ಇಲ್ಲ. ನೋಡೋಣ ಬನ್ನಿ ಗೊತ್ತಾಗತ್ತ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಆದ್ಮೇಲೆ ಮತ್ತೆ ಹೊಡ್ತೀವಿ ಬನ್ನಿ ಹೋಗೋಣ. ಯಾಕೋ ಇಲ್ಲ ಅನ್ಸತ್ತೆ ಒಂದ್ಸರಿ ಚೆಕ್. ನೀ ಅಲ್ಲಿ ಗಿರಿ ಬಿಟ್ಟು ಒಂದ್ 3-4 ಕಿಲೋಮೀಟರ್ ಕಳಬಾ ನಾರ್ಮಲ್ ವೆದರ್. ನೀ ಮತ್ತೆ ಹಿಂಗ ಬಾಬುಡಂಗಿರಿ ಎತ್ತಿದ್ರೆ ಮತ್ತೆ ಫುಲ್ ಫಾಗ್. ಒಂದ್ಸರಿ ಚೆಕ್ ಮಾಡ್ತೀರಾ ಮಂಜು? ಒಂದ್ಸರಿ ಚೆಕ್ ಮಾಡ್ತೀನಿ ನೋಡು. ಮತ್ತೆ ಅರ್ಧ ನಡೀತಿದ್ದೀರಾ? ಸರಿ ತಾಕ ರೈಡ್ ಹೋಗ್ತೀನಿ ನಾನು, ಗಾಡಿ ಸ್ಟಾರ್ಟ್ ಮಾಡ್ತೀನಿ. ಪಾಪ ಒಂದ್ 2 ತಿಂಗಳು ಮಕ್ಕಳನ್ನ ತೋರಿಸಿದ್ರು, 1.5 ತಿಂಗಳ ಮೇಲೆ ಎಂತ ಪ್ರಾಬ್ಲಮ್ ತುಂಬಾ ತಪ್ಪರಿ ಅದನ್ನೇ ಕಷ್ಟ ಸಕ ಮಾಡೋದು ಸಕ ಮಾಡೋದು ಮುಚ್ಚಿದ ಬರೀ ಅವನೇ ಕಳ್ಸೋಣ ಮಗ ತೋರಿಸಿದ್ದಿಲ್ಲ. ನಮ್ದು ಒಂದ್ಸರಿ ಹಾಕಿದ್ರೆ ಅಳಿಯೋಡಲ್ಲ ಬ್ರೋ, ಅದೇ ಅಗಲ ಹೋಗ್ಬೇಕು ಅದೇ ಹರಿಬೇಕು. ವಿಚಿತ್ರ ರೈಡ್ ಅದು, ನಾ ಏನ್ ಗೊತ್ತಾ ಡೈಲಾಗ್ ಹೇಳೋದು ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ಜಾಗನೇ ಇಷ್ಟ ಆಗಿತ್ತು ಅನ್ಬಿಟ್ಟು ಮಂಜು ಏನೋ ಕೆಳಗಡೆ ಆರಂಭಿ ಚಲ್ಕೊಂಡಿ ಗೊತ್ತಾಗಲ್ಲೇನ ಇಟ್ಕೋಬೇಕು ಜೋಪಾನ ಆಗವಲ್ಲ ಸೇಫ್ಟಿ ಅವು. ಬಟ್ ನೆಕ್ಸ್ಟ್ ಸೈಡ್ ಹೆಂಗ ಗೊತ್ತಾ ಭರತ್, ಭರತ್ ಯೂಟ್ಯೂಬ್ ವಿಡಿಯೋಸ್ ಮಾಡಂಗಿಲ್ಲ ಬರಂಗಿಲ್ಲ ಬರ್ಬೇಕು. ಈ ನಾನು ಇನ್ ಮೇಲೆ ಯಾವ್ದು ಮ್ಯೂಟ್ ಗ್ಯೂಟ್ ಏನ್ ಸೀನೇ ಇಲ್ಲ, ಹೆಂಗ ಹೇಳ್ತಾ ಡೈರೆಕ್ಟ್ ಆಗಿ ಹಾಕ್ತಿರ್ತೀನಿ. ದೊಡ್ಡ ದೊಡ್ಡವರೆಲ್ಲ 3-3 ಆಗ ಕ್ಯಾಮ್ರಾ ಹಿಡ್ಕೊಂಡು ಇಲ್ಲಿ ಅಲ್ಲಿ ಇಟ್ ಬಂದು ವಿಡಿಯೋ ತಕ್ಕಂತಾರೆ ಹೋಗೋದು ಬೈಕ್ ಮೇಲೆ. ಅವರೆಲ್ಲ ಹೆಂಗ್ ಮೇಂಟೈನ್ ಮಾಡ್ತಾರೆ ಅವ ಕೈಯಿಂದ ನನ್ ಕೈ ಹೇಳ್ತೀನಿ ಇಂತ ಸಮಸ್ಯೆ ಆಗುತ್ತಂತಾನೆ ಇಟ್ಕೋತಾರೆ ಅವರು. ಅದಕ್ಕೆ ಹೇಳದ್ರು ಯಾವಾಗ್ಲೂ ಒಂದೇ ಇರಬಾರ್ದು, ಹಿಂದೆ ಒಂದ್ ಇಟ್ಕೊಂಡಿರ್ಬೇಕು ಅಂತ. ಏನ್ ಬ್ರೋ ಓಪನ್ ಆಗೈತಲ್ಲ ಏನು ಹೇಳ ಬ್ರೋ ತೂತು ಬಂದಿದ್ದೀವಿ. ಇಲ್ಲಿಂದ ಒಂದು ಇನ್ನೊಂದು 20 ಕಿಲೋಮೀಟರ್ ಸಮಥಿಂಗ್ ಚಿಕ್ಕಮಂಗ್ಳೂರ್ ಇದೆ. ನಾವು ಹೋಗ್ಬೇಕಾಗಿರೋದು ಇನ್ನು
ಸೆವೆಂಟಿ ಕಿಲೋಮೀಟರ್ ಮೇ ಬಿ ಅಲ್ಲ ಸೆವೆಂಟಿ ಅಲ್ಲ ಕಡಿಮೆ ಅದ ಸೊ ಎಷ್ಟು ಕಿಲೋಮೀಟರ್ ಅಂತ ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಬನ್ನಿ ಹೋಗೋಣ.